ರಾಜಾದಿರಾಜ ರಾಜಮಾರ್ತಾಂಡ ತೇಜ ಗಾಂಧಾರ ಕುಲೋದ್ಧಾರಕ ಹಸ್ತಿನಾವತಿಯ ಮಣಿಮಕುಟ ರತ್ನ ಸರ್ಮಾಸನಾಧೀಶ್ವರ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ದುರ್ಯೋಧನ ಸಾರ್ವಭೌಮಾಕಿ ಸರ್ಪ ಲಾಂಛನದ ಸಪ್ತ ಎಡೆಗಳಲ್ಲಿ ಸೆಣಸಾಡಿ ದಿಕ್ ವಿಜಯವನ್ನೇ ಧಿಕ್ಕರಿಸಿ ಗರವ ಬಿರುಗಾಳಿಗೂ ಬೆಚ್ಚದೆ ತಲೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತ ಕನಕ ರತ್ನ ಸೋಪಾನಗಳಿಂದೊಳಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿನಿಂತ ಮಹಾವೀರ ಹಸ್ತಿನಾಧೀಶ್ವರ ಗುರುಚಕ್ರೇಶ್ವರ ಈ ಪ್ರಚಂಡ ಕೌರವೇಶ್ವರ ಗುರುವಂಶ ಉದ್ಧಾರಕ ನೆಟ್ಟಿಸಿ ಬಿಟ್ಟು ದಿಟ್ಟಿಸಿ ನೋಡುವ ಭಾರತವಿ ವಿಜಯಿ ಕುರುಕುಲ ಪಿತಾಮಹ ಭೀಷ್ಮಾಚಾರ್ಯರಿಗೆ ನಮೋ ನಮಃ. ಶುಭವಾಗಲಿ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನೇ ಕಲಿಸಿ ಕುರುವಂಶವನ್ನೇ ಉನ್ನತಿಗೆ ಏರಿಸಿದ ಗುರುದೇವೋತ್ತಮ ದ್ರೋಣಾಚಾರ್ಯರಿಗೆ ನಮೋ ನಮಃ. ದುರ್ಯೋಧನ ಕೀರ್ತಿ ಸಿದ್ಧಿರಸ್ತು. ಗೋಮಾತೆಯ ಕ್ಷೀರ ಗೋಪಾಲನಿ ರತಿಸಾರ ಯದುಪತಿಯ ಭಕ್ತ ಶಿರೋಮಣಿ ಚಿಕ್ಕಪ್ಪ ವಿದುರ ಮಹಾಶಯ ಕುಶಲವೇ? ಕುಶಲ ದುರ್ಯೋಧನ. ಬಂಡ ಭೀಮನ ರುಂಡವನ್ನು ಚಂದಾಡಿ ಗುಂಡಿಗೆ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧನಾಗಿರುವ ಎನ್ನನುಜ ದುಶ್ಯಾಸನ ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಯನ್ನು ಕಿತ್ತೊಗೆದು ಸೊಪ್ಪಡಗಿಸಿದ ಸಿಂಧು ರಾಜ ಭಗವಾನ್ ಭಾಸ್ಕರನ ಪುತ್ರ ನನ್ನ ಮಿತ್ರ ಅಂಗಾರಿಪ ಕರ್ಣ. ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅನುಪಮ ರಾಜಭಕ್ತಿ ಅಪ್ರಥಮ ಶಕ್ತಿಯನ್ನು ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನೇ ನೀಡು ಮಾರ್ಗದರ್ಶಕ ಮಾವ ಎಂದು ನಿನ್ನೆಲ್ಲವನ್ನು ಪಡೆದ ನನ್ನ ವೈಭವ ನನ್ನ ವೈಭವ ನನ್ನ ವೈಭವ ಸ್ವಲ್ಪ ಹಾಕಿ ಅದು ಕೈ ಇಲ್ಲ ಅವ್ರದ್ದು. ಗುರುಗಳಾಂಚರನ ಮೆರೆಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಉರುಗಲಾಂಚರನ ಮೆರಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ
ಕುರುಕುಂಬಿನಿಯ ಕಾತ ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟವರ್ಧನೆಗೆ ದುರೋಧರ ನಿಪುಣ ನಿರ್ಜಲೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನ ಎಳೆಹರೆಯನಗೆ ಸುರಸಿಂಧು ತನಯ ಗುರುವಂದ್ಯ ವಿನಯ ಮಾವ சாட்டிடுவரையில் எனக்கு சரி சாட்டிடுவரை பெண் சாட்டிடுவரையில் எனக்கு சரி சாட்டிடுவரை பெண் ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಸೌರ್ಯದಿಗೆ ಕೈಕನರಿಸಿ ಮಾಡು ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಸೌರ್ಯದಿಗೆ ಕೈಕನರಿಸಿ ಮಾಡು ಸಾಡಿರುವರೆயில் எனக்கு சரி சாட்டிடுவரை பெண் ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದಳು ನೆಪ್ಪುಗಳ ವಧಿಸದೆ ಬಿಡುವೆನು ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದಳು ನೆಪ್ಪುಗಳ ವಧಿಸದೆ ಬಿಡು ಈ ಮಾವಶಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಈ ಮಾವಶಕುನಿ ಸಲಹೆ ನೀಡದಿರುವನೇ ಶತ್ರುಗಳನ್ನು ಅನುಜ ದುಶ್ಯಾಸನವನ್ನು ವಧಿಸದಿರುವನೇ ಅನುಜ ದುಶ್ಯಾಸನವನ್ನು ವಧಿಸದಿರುವನೇ ಈಗಿರುವಲ್ಲಿ ಮಾವ ಸಾಟಿರುವರೆ ಇಂದೆನಗೆ ಸರಿ ಸಾಟಿರುವರೆ ಸಾಟಿರುವರೆ ಇಂದೆನಗೆ ಸರಿ ಸಾಟಿರುವೆ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕದರಿಗೆ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕದರಿಗೆ ಸಾಟಿರುವರೆ ಸರಿ ಸಾಟಿರುವರೆ ಪಿತಾಮಹ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ಏನೆಂದು? ಜೂಜನ್ನಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡ ಪಾಂಡವರು ಅರಣ್ಯದಲ್ಲಿ ಭಿಕ್ಷಾಟನೆಯನ್ನು ಮಾಡುತ್ತಾ ನಾಚಿಕೆ ಇಲ್ಲದೆ ಅರ್ಧ ರಾಜ್ಯಕ್ಕಾಗಿ ದೂತನನ್ನು ಆಸ್ಥಾನಕ್ಕೆ ಕಳಿಸಿರುವರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸಿಸುತ್ತಿದ್ದವರ ಅಟ್ಟಹಾಸ ಅದೆಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಎಂದು ನೋಡಿದಿರಾ? ದುರ್ಯೋಧನ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ಯುದ್ಧವೇ ಯುದ್ಧಕ್ಕೆ ನಾನು ಸದಾ ಸಿದ್ಧ. ಅದು ಅಲ್ಲದೆ ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮತಿಸಿದಾನೆಯ ಕಾಲಿಗೆ ಸಿಕ್ಕಿದ ಬಾಳೆಯನ್ನು ಅದಿರಲಿ ಸಹೋದರ ದುಶ್ಯಾಸನ ಅಗ್ರಜ ಪಾಂಡವರ ರಣಯಜ್ಞವನ್ನು ಆರಂಭಿಸಲು ಸರಿಯಾದ ಕರ್ಮೋಪದೇಶಕನಾರೋ? ಅಣ್ಣ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಕಣ್ಣೆದುರಿಗೆ ಬೆಳೆದಂತ ನಮಗೆ ಏಕೆ ಬೇಕು ಇದರ ವಿಚಾರ? ಪ್ರಭುಗಳಿಗೆ ಜಯವಾಗಲಿ. ಪುರುಷೋತ್ತಮ ಬರುತ್ತಿರುವುದು. ಏನು ಪುರುಷೋತ್ತಮ? ಯಾವ ಪುರುಷೋತ್ತಮ? ಇಲ್ಲವರಿಗೆ ಪುರುಷೋತ್ತಮ. ಬಂದವರು ನೆಟ್ಟಗೆ ನನ್ನರ ಮನೆಗೆ ಬಾರದೆ ಅವನ ಹುಟ್ಟು ಗುಣಕ್ಕನುಸಾರವಾಗಿ ಈ ದಾಸಿ ಪುತ್ರನ ಮನೆಗೆ ಹೋದನಲ್ಲ. ಏಕೆ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಮನೆಗಳಿರಲಿಲ್ಲವೇ? ಅಲ್ಲಿಗಾದರೂ ಹೋಗಬಹುದಿತ್ತಲ್ಲವೇ? ಛೇ, ಎಷ್ಟೇ ಆಗಲಿ ನಲ್ಲೆಯರ ನಲ್ಲ, ಮಾತಿನ ಮಲ್ಲ, ತಿಳುವಳಿಕೆ ಎಂದು ಮೊದಲೇ ಇಲ್ಲ. ದುರ್ಯೋಧನ,
ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ದೂತನಾಗಿ ಬರುತ್ತಿರೋದಲ್ಲದೆ ನಿನ್ನ ಯಾಚನೆಗಲ್ಲ. ವಿದುರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೇ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ನಿನಗೆ ನ್ಯಾಯವೋ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರೋ? ರೋಗಿಗಳಿಗೆ ಅಪತ್ಯವು ರುಚಿಸಿದಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾದ್ದರಿಂದ ಈ ರೀತಿ ಮಾತನಾಡುತ್ತಿರುವೆ. ವಿದುರ, ಒಡರದಿರಲೋ ವಿದುರ ಸದರತೆ, ಹುಡುಗಿ ಒಡರದಿರಲೋ ವಿದುರ ಸದರತೆ. ಒಡರದಿರಲೋ ವಿದುರ ಸದರತೆ, ಹುಡುಗಿ ಒಡರದಿರಲೋ ವಿದುರ ಸದರತೆ. ನೆರೆದ ಸಭೆಯನ್ನು ನಿಂತು ಜರಿದು ಈ ಗೌರವನ, ನೆರೆದ ಸಭೆಯನ್ನು ನಿಂತು ಜರಿದು ಈ ಗೌರವನ ನುಡಿಗೆಯಾದಳು ಹಿಡಿದು ಬಲ್ಲನೆ ಕದ್ದದಳು. ನುಡಿಗೆಯಾದಳು ಹಿಡಿದು ಬಲ್ಲನೆ ಕದ್ದದಳು. ಒದರದಿರಲೋ ವಿದುರ ಸದರತೆ, ತೊಡಗಿ ಒದರದಿರಲೋ ವಿದುರ ಸದರತೆ. ಹೆಬ್ಬಲಿಯ ಮಗನನ್ನು ಪರದೇಸಿ ಎಬ್ಬುಲಿಯ ಗರ್ಭವನ್ನು ಛೇದಿಸುವುದರದೆ. ಹೆಬ್ಬಲಿಯ ಮಗನನ್ನು ಪರದೇಸಿ ಎಬ್ಬುಲಿಯ ಗರ್ಭವನ್ನು ಛೇದಿಸುವ ಕಡುವೈರಿ ಪಾಂಡವರ ಪರವಹಿಸಿ ಚಲದಂಡ ಮಲ್ಲ ಗುರುಗಳು ಧಿಕ್ಕರಿಸಿ ಕಡುವೈರಿ ಪಾಂಡವರ ಪರವಹಿಸಿ ಜಲಧಂತ ಮಲ್ಲ ಗುರುದರೆಯ ಧಿಕ್ಕರಿಸಿ ದೊರೆಯ ಧಿಕ್ಕರಿಸಿ ಒದರದಿಡಲೋ ವಿದುರ ಸದರದು ತೊಡಗಿ ಒದರದಿಡಲೋ ವಿದುರ ಸದರದು. ನೆರೆದ ಸಭೆಯೊಳು ನಿಂತು ಜರಿದು ಈ ಗೌರವನ, ನೆರೆದ ಸಭೆಯೊಳು ನಿಂತು ಜರಿದು ಈ ಗೌರವ ನುಡಿಗೆಯಾದೊಡೆ ಇರಿದು ಬಲ್ವೆದು ನುಡಿಗೆಯಾದೊಡೆ ಇರಿದು ಬಲ್ವೆದು ಒದರದಿರಲೋ ವಿದುರ ಸದರದು. ದುಡುಕಿ ಒದರದಿರಲೋ ವಿದುರ ಸದರ, ಒದರದಿರಲೋ ವಿದುರ ಸದರದು. ದುಡುಕಿ ಒದರದಿರಲೋ ವಿದುರ ಸದರದು. ಎಲ್ಲ ವಿದುರ, ಪೂಜ್ಯನು ಹಿರಿಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಾಸ್ಥಾನವೆಂಬ ಗೌರವವನ್ನೇ ಮರೆತು ಮಿತಿ ಮೀರಿ ಮಾತನಾಡುತ್ತಿರುವೆಯಾ? ಸೋದರ ದುಶ್ಯಾಸನ, ಈ ವಿದುರನ್ನು ಕೂಡಲೇ ಸಭೆಯಿಂದ ಹೊರಹಾಕು. ಎಲ್ಲವಾ ವಿದುರ, ಮುಚ್ಚವಾಯ ವಿದುರ, ಹುಚ್ಚನಂತೆ ನೀ ಏಕೆ ಬಗಳುವೆ? ಮುಚ್ಚವಾಯ ವಿದುರ, ಬಿಡ ನಿನ್ನಯ ಮರುಳು ಮಾತಿಗೆ ಮರುಳಾಗುವನೇ ಅರಸನಕ್ಕೆ. ಬಿಡ ನಿನ್ನಯ ಮರುಳು ಮಾತಿಗೆ ಮರುಳಾಗುವನೇ ಅರಸನಕ್ಕೆ. ಹರೇ ಮದವನ್ನು ಮುರಿವೆ, ಗದೆಗಳು ಮದವನ್ನು ಮುರಿವೆ. ಮುಚ್ಚವಾಯ ವಿದುರ, ಹುಚ್ಚನಂತೆ ನೀ ಏಕೆ ಬಗಳುವೆ? ಮುಚ್ಚವಾಯ ವಿದುರ, ಮುಚ್ಚವಾಯ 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 ವಿದುರ. ಏನವೋ ವಿದುರ, ನಮ್ ಅಣ್ಣನನ್ನು ಬಾಯಿಗೆ ಬಂದಂತೆ ಮಾತನಾಡಿದರೆ ಈ ಗದಾದಂಡದಿಂದ ನಿನ್ನ ಹಲ್ಲನ್ನು ಮುರಿದು ಬಿಡ್ತೇನೆ. ಸಭೆಯನ್ನು ಬಿಟ್ಟು ತೊಲಗೋ ಪಾಪಿ. ಪ್ರಮಾದವಾಯಿತು. ಲೋ ಪಾಪಿ, ನನ್ನನ್ನೇ ಸಭೆಯಿಂದ ಆಚೆ ತಳ್ಳಿಸುವಷ್ಟು ಸಾಮರ್ಥ್ಯ ಉಂಟಾಯಿತೆ? ಕೇಳು, ಹಿಂದೆ ದ್ರೌಪದಿ ವಸ್ತ್ರಾಭರಣ ಕಾಲದಲ್ಲಿ ನಿನ್ನನ್ನು ಭೀಮಸೇನನು ನಿನ್ನನ್ನು ಪ್ರಹಾರಿಸಿಕೊಳ್ಳಲೆಂದು ಪ್ರತಿಜ್ಞೆ ಮಾಡಿದನು. ನಿನ್ನನ್ನು ರಕ್ಷಿಸಬೇಕೆಂದು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆ. ಪ್ರಮಾದವಾಯಿತು. ಈ ವಿದುರನನ್ನು ಅಪಾಸ್ಯಕ್ಕೀಡು ಮಾಡಿ ಆತನ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡು ಬಿಟ್ಟೆಲ್ಲ ಮಿತ್ರ. ಆತನು ಧನುರ್ಧಾರಿಯಾಗಿ ಯುದ್ಧಕ್ಕೆ ನಿಂತಿದ್ದರೆ ಆತನನ್ನು ಜಯಿಸತಕ್ಕ ವೀರರು ಯಾರಿದ್ದರು? ಕರ್ಣ, ಈ ವಿದುರನ ದೊಡ್ಡ ಬೆದರಿಕೆಗೆ ನೀನು ಸಹ ಹೆದರಿದೆಯಾ ವೀರ? ದುರದೋಳ್
ಪಾರ್ಥನ ಶಿರವಂ ತರಿದೋ ದುರದೋಳ್ ಪಾರ್ಥನ ಶಿರವಂ ತರಿದೋ ತರಣಿ ಗುರುಳು ಬೆನ್ನೆನುತ ಶಪಥವನಾದೋ ವರಮಹೇಶ್ವರನ ಕುವರನಂ ಮೆಚ್ಚಿಸಿ ವರಮಹೇಶ್ವರನ ಕುವರನಂ ಮೆಚ್ಚಿಸಿ ವರಚಾಪವನಾಂತ ನಿನಗೆ ಸಮನಾರಿಹರೈ ಕರ್ಣ ಕರ್ಣ ಈ ವಿದುರನು ಎಂದು ತಾನೇ ಬಿಲ್ಲನಿಡಿದು ಯುದ್ಧ ಮಾಡಿರುವನು ಆತನ ಬಿಲ್ಲಿನಿಂದ ನಮಗಾಗತಕ್ಕ ಪ್ರಯೋಜನವಾದರೂ ಏನು ಅದರ ಚಿಂತೆಯನ್ನು ಬಿಡಿ ಈಗ ಎಲ್ಲರೂ ಕೇಳಿ ಸಭೆಗೆ ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಸಭೆಯಿಂದ ಹೊರ ಹೋಗಬೇಕಾದೀತು ಎಚ್ಚರ ಸಹೋದರ ದುಶ್ಯಾಸನ ಅಗ್ರಜ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸುವಂತೆ ಹೇಳಿದ್ರಲ್ಲ ಸಿದ್ಧವಿರುವುದೇ ಸಿದ್ಧವಿರುವುದು ಅಗ್ರಜ ಎಲ್ಲಿ ಅದನ್ನು ಕೊಡು ಆ ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡುತ್ತಾ ಶ್ರೀನಿವಾಸ ಡ್ರಾಮಾ ಸೀನರಿ ಇದು ತೆಗೆದುಕೋ ಅಗ್ರಜ ಧರಿಸಿ ಹೇ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೀಕ್ಷೆಯ ಯಾಗಕ್ಕೆ ಸಿಲುಕದ ಯೋಗ ದುರಂದರ ಯಾಗಕ್ಕೆ ಸಿಲುಕದ ಯೋಗ ದುರಂದರ ಲೋಕದ ಹಿತವನು ಬಯಸುವೆ ನಾನು ಲೋಕದ ಹಿತವನು ಬಯಸುವೆ ನಾನು ಧರಿಸಿ ಹೇ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೀಕ್ಷೆಯ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಓಹೋ, ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಗೌರವಿಸುತ್ತಿರುವಾಗ ಈ ಮದೋನ್ಮತನಾದ ದುರ್ಯೋಧನನು ತಾನು ರಾಜನೆಂಬ ಗರ್ವದಿಂದ ತಲೆ ಎತ್ತಿಯೂ ಸಹ ನೋಡದೆ ಕುಳಿತಿರೋನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನ್ನ ಪಾದಗಳಿಗೆ ನಮಸ್ಕರಿಸುವಂತೆ ಮಾಡುವೆನು. ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಅಗಣಿತ ಮಹಿಮನು ನಾನೇ ಮಹಾತ್ಮನು. ಅಗಣಿತ ಮಹಿಮನು ನಾನೇ ಮಹಾತ್ಮನು. ಧರಿಸಿ ಹೇ ಧರ್ಮ ದೀಕ್ಷೆಯ ಮೆರೆಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೀಕ್ಷೆಯ. ಯೋಗಮಾಯೆ ಜಾಗೃತಳಾಗು. ಹೇಳು ಹೇಳು ಚಕ್ರವರ್ತಿ, ರಾಜಾದಿರಾಜನಾದ ನೀನು ಸಾಮಾನ್ಯ ಗೋಪಾಲನ ಪಾದಗಳಿಗೆ ನಮಸ್ಕರಿಸಬಹುದೇ? ಹೇಳಿದ್ದರೆ ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಸುಯೋಧನ. ಸುಯೋಧನ, ನಾನು ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ಆ ಒಂದು ವೇಳೆ ನಮಸ್ಕರಿಸಿದ್ದೆ ಆದರೆ
ಅದು ನಿನಗಲ್ಲ, ಎಂದಿನಂತೆ ಈ ಭೂಮಾತೆಗೆಂದು ತಿಳಿ. ನೀನು ಬಂದಿರುವುದು ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತತ್ವದ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಿದನಷ್ಟೇ. ಬಂದದ್ದಾಯಿತು, ಉಳಿದುಕೋ. ಆಗಲೇ ಕೃಷ್ಣ, ಸುಯೋಧನ, ನಿನಗೆ ನರ್ತನವೆಂದರೆ ಬಲು ಪ್ರಿಯವಲ್ಲವೇ? ಇದ್ದರೂ ಇರಬಹುದೇನು, ಇದ್ದೇ ಇದೆ. ಗೋಪಿಕಾಂಗನೆಯರ ನೃತ್ಯವನ್ನು ನೋಡಿ ಬಹಳ ಬೇಸತ್ತಿರುವೆ. ಒಮ್ಮೆ ನಮ್ಮರಮನೆಯ ನರ್ತಕಿಯರ ನೃತ್ಯವನ್ನು ನೋಡಿ ಆನಂದವನ್ನು ಪಡು. ಶಾಸನ ಆರಂಭವಾಗಲಿ, ನರ್ತನ. ಯಾರಲ್ಲಿ ರಾಜ ನರ್ತಕಿಯರನ್ನು ಬರಮಾಡಿ. ರಾಜೇಶ್ವರ ಕರುಣಾಳು ಕುರು ಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ಧೀರ ಕುರುವಂಶ ಕುಲ ತಿಲಕ ಕೌರವೇಶ್ವರ ಧೀರ ಕರುಣಾಳು ಕುರು ಭೂಪರಾಜೇಶ್ವರ. ಭಯಂಕರ ರೂಪ ಮನೋಗರ ಛಾಪ ವಿಜಯ ಬಲ್ಲ ಕರ್ಣನ ಪರಮಾತ ಆರಿವು ಭಯಂಕರ ರೂಪ ಮನೋಗರ ಛಾಪ ವಿಜಯ ಬಲ್ಲ ಕರ್ಣನ ಪರಮಾತ ರಿಪು ಭಯಂಕರ ರೂಪ ಮನೋಗರ ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ ರಿಪು ಭಯಂಕರ. ಭಯಂಕರ ರೂಪ ಮನೋಗರ ಛಾಪ ವಿಜಯ ಬಲ್ಲ ಕರ್ಣನ ಪರಮದಾಸ ಸೋದರ ಮಹಾವನ. ಸೋದರ ಮಹಾವನ ಹಿತಲಿ ಚತುರ ನಿಮ್ಮ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೇಮದ ಕುವರ ನಮ್ಮ ಗಾಂಧಾರಿ ದೇವಿಯ ಪ್ರೇಮದ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಈ ಜಗಮಲ್ಲ ಲವ ಲವ ಈ ಜಗಮಲ್ಲ. ಈ ಜಗಮಲ್ಲ ಎಲ್ಲವ ಬಲ್ಲವ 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 ಈ ಜಗಮಲ್ಲ ಕರುಣಾಳು ಕುರು ಪರಾಜೇಶ್ವರ ವಂಶ ಕುಲ ತಿಲಕ ಕೌರವೇಶ್ವರಾಧಿ ಕರುಣಾಳು ಕುರು ಪರಾಜೇಶ್ವರ.
ಬರೆ ಬರೆ ನೀಲವರ್ಣಧಾರೆ ಈ ಚೆಲುವ ವರ್ಣಧಾರೆ ಈ ಚೆಲುವ ಕೊಳಲನಾದದಿ ಕೊಳಲನಾದದಿ ಕೃಷ್ಣ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಕೃಷ್ಣ ನಿನಗೆ ನಿನ್ನ ಮುದ್ದು ಪಾದಗಳಿಗೆ ಕೃಷ್ಣ ನಿನ್ನ ನೀಲವರ್ಣದ ಮುದ್ದು ಪಾದಗಳಿಗೆ ನರ್ತಕಿಯರ ನಮನಗಳು ಕೃಷ್ಣ ಏನೆಂದು ಆಡುತ್ತಿರುವಿರಿ? ಎಲ್ಲಿ? ಅರ್ಥ ಮಾಡಿ. ತಕದಿ ಮೀತ ಕಜಣ್ಣು ತಕದಿ ಮೀತ ಕಜಣ್ಣು ತಕದಿ ಮೀತ ಕಜಣ್ಣು ತಾಮ್ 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 ತಕದಿ ಮೀತ ಕಜಣ್ಣು ಮೀತ ಕಜಣ್ಣು ತಕದಿ ಮೀತ ಕಜಣ್ಣು ತಾಮ್ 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 ತಕದಿ ಮೀತ ಕಜಣ್ಣು ಮೀತ ಕಜಣ್ಣು ತಾಮ್ ತಾಮ್ ತಾಮ್
ಕಜೋಣು ತಿಮಿತ ಕಜೋಣು ತಿಮಿತ ಕಜೋಣು ತಾಮ್ ತಾಮ್ ತಾ ತಿಮಿತ ಕಜೋಣು ತಾಮ್ ತಾಮ್ ತಾ ತಕ ತಿಮಿತ ಕಜೋಣು ತಾಮ್ ತಾಮ್ ತಾ ತಕ ತಿಮಿತನು ತಾಮ್ ತಾಮ್ ತಾ ತಗದಿಮಿ ತಗಜುಣು ತಾಮ್ ತಾಮ್ ತಾ ತಗದಿಮಿ ತಗಜುಣು ತಾಮ್ ತಾಮ್ ತಾ ತಗದಿಮಿ ತಗಜುಣು ತಗದಿಮಿ ತಗಜುಣು ತಗದಿಮಿ ತಗಜುಣು ತಾಮ್ ತಾಮ್ ತಾ ತಗದಿಮಿ ತಗಜುಣು ತಾಮ್ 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 ತಾ ತಗದಿಮಿ ತಗಜುಣು ತಾಮ್ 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 ತಾ ತಗದಿಮಿ ತಗಜುಣು ತಾಮ್ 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 ತಾ ತಕದಿಮಿತ ಗಜಣ ತಾಮ್ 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 ತಕದಿಮಿತ ಗಜಣ ತಾಮ್ ತಾಮ್ ತಕದಿಮಿತ ಗಜಣ ತಾಮ್ ತಕದಿಮಿತ ಗಜಣ ದಿಮಿತ ಗಜಣ ದಿಮಿತ ಗಜಣ ದಿಮಿತ ಗಜಣ ದಿತ್ತ ಗಣ ಗಜಂ ಗಜಂ ತರಿದ ಗದಿತ್ತ ಗಣ ಗಜಂ ಗಜಂ ತರಿದ ಗಜಣ ತಗಿತ ದಿಮಿತ ಗಜಣ ತರಿದ ಗಜಣ ತಗಿತ ದಿಮಿತ ಗಜಂ ತಜಂ ತರಿ ತಗದಿತ್ತ ಗಣ ಗಜಂ ತಜಂ ತರಿ ಗಜಂ ಗಜಂ ತರಿ ತಗದಿತ್ತ ಗಣ ಗಜಂ ತಜಂ ತರಿ ತಾಂಗಿಡತಗ ತರಿ ಗಿಡತಗ ರತ್ತಿ ಗಿಡಲತ್ತಂ ತಾಂಗಿಡತಗ ತರಿ ಗಿಡತಗ ರತ್ತಿ ಗಿಡಲತ್ತಂ ವೈರಿ ನಮ್ಮ ಅಸ್ತಿನ ತುಳ ತೊಡೆಯ ಗಜಧಾರಿ ಕೃಷ್ಣನಿಗಿರುವುದು ವೈರಿ ನಮ್ಮ ಅಸ್ತಿನ ತುರದೊಡೆಯ ಗಜಧಾರಿ ಇವನಿಗೆ ಸರಿಸಾಟಿ ಬೇರಾರಿ ಹರಿ ಇವನಿಗೆ ಸರಿಸಾಟಿ ಬೇರಾರಿ ಹರಿ ಅಸ್ತಿನ ತುರದೊಡೆಯ ಮಕುಟೇಶ್ವರ ಅಸ್ತಿನ ತುರದೊಡೆಯ ಮಕುಟೇಶ್ವರ ಕರುಣಾಲು ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಕರುಣಾಲು ರಾಜೇಶ್ವರ
ರಾಜೇಶ್ವರ ಭಲೆ ಭಲೆ ನರ್ತಕಿಯರು ಆಮೇಲೆ ಯಾರಲ್ಲಿ ಏನಪ್ಪಣೆ ಆ ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ಕೊಡುವರಾಗಿ ಆಗಬಹುದು ಮಹಾಪ್ರಭು. ನರ್ತಕಿಯರೇ ಇಲ್ಲೇ ಇರುವಿರಾ? ರಾತ್ರಿಗೆ ಕೃಷ್ಣ, ಸುಯೋಧನ, ಇನ್ನು ನೀನು ಈ ಸಭೆಗೆ ಬಂದ ವಿಚಾರವನ್ನು ತಿಳಿಸಬಹುದು. ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನನ್ನಾದರೂ ಹೇಳಬಹುದಲ್ಲವೇ? ಸುಯೋಧನ, ರಾಜ್ಯದ ವಿಚಾರವೂ ಇಲ್ಲದಿದ್ದರೆ ನಾನು ಇಲ್ಲಿಯವರೆಗೆ ಬರುತ್ತಿರಲೇ ಇಲ್ಲವಲ್ಲ ಸುಯೋಧನ. ಕೃಷ್ಣ, ಸುಯೋಧನ, ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಸೋತು ಕಾಡಿಗೆ ಹೋದಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರನ್ನು ಒತ್ತುವುದೆಂದರೇನು ಕೃಷ್ಣ? ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನ ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಈಗ ನಿಮ್ಮೆಲ್ಲರ ಮುಂದೆ ಇರುವ ಪ್ರಶ್ನೆಯು, ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸುವಿರೋ? ಈ ಎರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನ ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರತ್ವವನ್ನು ಪಾಂಡುನಂದನರು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದ್ಯೂತ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರ ಇಂತಹ ಅನೇಕ ಪಾಪ ಕೃತ್ಯಗಳನ್ನ ಮನ್ನಿಸಿ ನ್ಯಾಯಯುತವಾಗಿ ತಮಗೆ ಬರಬೇಕಾದ ಅದರ ರಾಜ್ಯಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನ ವ್ಯರ್ಥಗೊಳಿಸದೆ ಸಂಧಿಗೆ ಸಮ್ಮತಿಸಿರಿ. ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ದ್ರೋಣರೇ, ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿಯ ಆಳಿದವರೆಲ್ಲ ಮರಳಿ ಬರರೋ, ಧರಣಿ ಆಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ
ನಕುಲ ಸಹದೇವ ಸಮಾನರೆಂದರಿತು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ ಅವರ ಈ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳು ಕರ್ತವ್ಯಗಳನ್ನ ನಿರ್ಣಯಿಸಲ್ಪಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಪ್ರಿಯ ಪುತ್ರರೇ, ಸಭಾ ಸದಸ್ಯರೇ, ಶ್ರೀಕೃಷ್ಣ ಪರಮಾತ್ಮನು ನಿರ್ಮಿಸಿರುವ ರಾಜಕಾರಣವನ್ನು ನೀವೆಲ್ಲರೂ ತಿಳಿದಿರಲ್ಲವೇ? ಅದನ್ನು ನಡೆದುಕೊಳ್ಳುವುದು ನಾನು ಭಾವಿಸಿದ್ದೇನೆ. ಕುಮಾರ ದುರ್ಯೋಧನ, ನೀವು ಪಾಂಡವರ ಸಹೋದರಲ್ಲವೇ? ಈ ವಿರೋಧ ಯಾಕೆ? ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸಹಕರಿಸು, ಇದೇ ನನ್ನ ಬಹುಮತ. ದುರ್ಯೋಧನ, ನೀವು ಪಾಂಡವರು ಸೋದರರಲ್ಲವೇ? ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳು, ಇದೇ ನನ್ನ ಅಭಿಮತ. ದುರ್ಯೋಧನ, ಯಾರೋ ಚಿಕ್ಕಪ್ಪ ವಿದುರ ಮಹಾಶಯ ನಮಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ದುರ್ಯೋಧನ, ನನ್ನದು ಅರಣ್ಯ ರೋದನವೇ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಕೆಡುವವರನ್ನು ಕಂಡಾಗ ಬುದ್ಧಿ ಹೇಳುವುದು ಹಿರಿಯರಾದ ನಮ್ಮಂತ ಕರ್ತವ್ಯ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು, ಇದೇ ಅಭಿಮತ. ನೀನು ಈ ನಿನ್ನ ನೀತಿಯನ್ನು ಆ ಪಾಂಡವರಿಗೆ ಹೇಳದಲ್ಲೇಕೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಪಿತಾಮಹನಿಗಾಗಲಿ ನನ್ನಪ್ಪನಲ್ಲಿಯೇ ದೋಷಗಳು ಕಂಡು ಬರುವವು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯರಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕಂತೆ ಮಾತನಾಡಿದಿರಿ. ಕೃಷ್ಣ, ಸುಯೋಧನ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಚೆನ್ನಾಗಿ ತಿಳಿದುಕೋ ಕೃಷ್ಣ, ಇದು ಶುದ್ಧ ಕ್ಷತ್ರಿಯನ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಆದರೆ ಅದು ಹಾಗಲ್ಲ. ನಾನು ಹೇಳುವುದನ್ನು ಕೇಳು. ಈ ಕೆಚ್ಚದೆ ವೀರ ಕೌರವೇಶ್ವರನನ್ನು ಕೊಚ್ಚಬೇಕೆಂದರೆ ನಿನ್ನ ತುಚ್ಛ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಿಯ ಮಿತ್ರ ಕರ್ಣನನ್ನು ವಧಿಸಬೇಕೆಂದಿರಲವೇ ನಿನ್ನ ಮಿತ್ರ ಪಾರ್ಥ, ಅದು ದುರಹಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಬುದ್ಧಿಹೀನರಾಗಿ ನಿನ್ನಂತಹ ಕಪಟಿಯ ಸ್ನೇಹ ಬಯಸಿದರಲ್ಲವೇ ಆ ಪಾಂಡವರು. ಅದು ದುಸ್ಸಹವಾಸ. ಈ ದುರ್ಯೋಧನ ದುಶ್ಯಾಸನವನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜಾಪತಾಕೆಯನ್ನು ಆರಿಸಲು ಯೋಜನೆ ರೂಪಿಸಿರುವರಲ್ಲವೇ ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲವೇ ನಿನ್ನ ಪಾಂಡವರು. ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವ್ಯಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾಗದು, ಚಲಿಸುವುದಲ್ಲ.
ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಮಾಡು. ಕೃಷ್ಣ, ಓ ದುಶಾಸನ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ರಾಜ್ವಲಿಸುತ್ತಿರುವ ಕೋಪಾಗ್ನಿ ಜಾಲಿಯು ಇಂತಹ ಯುದ್ಧ ಬೀರ ಮಾತುಗಳಿಂದ ಕೊನೆಗೊಳ್ಳುವುದಿಲ್ಲ, ಪ್ರಯೋಜನವಿಲ್ಲ. ಪಾಂಡವರ ಕೂಡಿ ಬೋಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋದಲ್ಲಿ ಸೇರಲಾಗದಿ ರಾಜಗಳು, ನಾಡು ದೊರೆಯದು ಕಾಡಿಗೋದಲ್ಲಿ ಸೇರಲಾಗದಿ ರಾಜಗಳು. ಬೆಟ್ಟ ಪಾಂಡವರ ಮುಷ್ಟಿಯಿಂದಲೇ ಮೆಟ್ಟಿ ಮೆರೆಯುವೆನು ತರೆಯೊಳಗೆ, ತರೆಯೊಳಗೆ ಮೆಟ್ಟಿ ಮೆರೆಯುವೆನು ತರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬೋಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಉಕ್ಕಿ ಬರುವ ಆಕ್ರೋಶವನ್ನು ಮೆಟ್ಟಿಡಿಯ ಬಲ, ಎದುರು ಬಿದ್ದ ಎದುರಾಳಿಗಳ ಸೊಕ್ಕಡಗಿಸಬಲ್ಲ. ಆದರೆ ಇಂತಹ ಮಾತುಗಳನ್ನು ಮಾತ್ರ ಸಹಿಸಲಾರೆ. ಕೃಷ್ಣ, ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ಆ ಪಾಂಡವರ ಸಮೂಹವನ್ನೇ ಕಾಲಾಕಿ ಬೀಡಬಲ್ಲ ಗಂಡುಗಳಿಗಳು ನಾವೆಂದು ತಿಳಿ. ಆ ಬಣ್ಣ ಭೀಮನ ರುಂಡವನ್ನು ಚೆಂಡಾಡಿ ಗುಂಡಿಗೆ ಬಿಸಿ ರಕ್ತವನ್ನು ಪಾನ ಮಾಡದೆ ಸದಾ ಸಿದ್ಧರಿರುವೆವು. ಹಾಗೂ ಸಮರವೇ ಸಿದ್ಧ. ಕೃಷ್ಣ, ಓ ಸಂಧಾನ, ಸಂಧಾನವನ್ನು ಸಹಿಸೋಣ, ಸಂಧಾನವನ್ನು ಸಹಿಸೋಣ, ಸಮಯಕ್ಕೆ ಸಂಧಾನ, ಸಂಧಾನವನ್ನು ಸಹಿಸೋಣ. ಒಪ್ಪಿದ ಪಾಂಡವರು ಒಪ್ಪಿದ ಪಾಂಡವರು ಮನ ಮುರಿದು ಓಡಾಡಿ ಜನರು ಸಂಧಾನ ಸಭೆಯೊಳಗೆ ಸಂಧಾನ ಸಂಧಾನವನ್ಸರಿಸೋಣ. ಕೃಷ್ಣ, ಓ ಸೈಂಧವ, ಕುಲಜಲವೆಂಬ ಪಂಥ ರಣಾಂಗಣದಲ್ಲಿ ಆ ದೊಡ್ಡ ಭೀಮನ ಗುಂಡಿಗೆ ಸೇರಿ ಎದುರು ಬಿದ್ದ ಎದುರಾಗಳ ಎದೆ ಮೆಟ್ಟಿ ಸೊಕ್ಕಡಗಿಸದಿದ್ದರೆ ನಾನು ಸಿಂಧೂರಾಜನೆಲ್ಲ. ಹೋಗಿ ಹೇಳು ಆ ದಿನ ಹೇಳಿ ಪಾಂಡವರಿಗೆ ಸಮರವೇ ಸಿದ್ಧವೆಂದು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನಿನ್ನ ಪ್ರಾಣ ಮಿತ್ರ ಅರ್ಜುನನ ಮೇಲಿನ ಹಾಗೆಯೇ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನವು ರುಚಿಸುವುದಿಲ್ಲ. ಸ್ವತ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ಸ್ವತ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ದೂತನಾಗಲು ಏಕೋ ದಾತನಾರೋ, ಇಹವ ಬಗೆಸಿದೊಡೆ ಕೆಣಕಿ ಬರುವುದೋ ಘೋರ ಸಮರ. ಕೃಷ್ಣ, ಸಲ್ಲದು ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ.
ಹಿತವಿದು ತಿಳಿವೆ ಹಠವಂತರು ನಾವು ಹಿತವಿದು ಕೃಷ್ಣ ಕರ್ಣ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದೇ ಹೊರತು ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ ಕೃಷ್ಣ, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುತ್ತಿರುವೆಯ. ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ನಾಶಪಡಿಸಲು ಯೋಚಿಸುತ್ತಿರುವೆಯ. ಕರ್ಣ, ಇದು ನಿನ್ನ ಧರ್ಮವೇ ಕರ್ಣ? ಪರಮಾತ್ಮ, ಆ ನಿನ್ನ ಪ್ರಾಣ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತದ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ಧನು ಮನವನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬಲ ಬಲ ಅಂಗಾದಿಪ್ಪ, ಯಾದವ ಗಂಟಲು ಬಿಗಿದಂತಾಯಿತು ಈ ನಿನ್ನ ಶೌರ್ಯದ ಮಾತುಗಳಿಂದ. ಓಹೋ, ಮೇರೆ ಮೀರಿತು. ಈ ಮದೋನ್ಮದರುಗಳ ಜೊತೆ ಮಾತನಾಡುವುದೇ ಅನುಚಿತ. ಸುಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು. ಹೇಳು ಹೇಳು. ಭಾರತ ಭೂಮಿ ಶ್ರೀ ತುರಸ, ಭಾರತ ಭೂಮಿ ಶ್ರೀ ತುರಸ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರನು ನಿರಾಕರಿಸದಿರೈ. ಭಾರತ ಭೂಮಿ ಶ್ರೀ ತುರಸ, ಜೈ ಶ್ರೀ ತುರಸ. ಸುಯೋಧನ, ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ದರೆಯಲ್ಲಿಟ್ಟು ಖ್ಯಾತಿ ಪಡೆ ಸ್ಥಿತಿಯಾಗುವೀರ. ದರೆಯಲ್ಲಿಟ್ಟು ಖ್ಯಾತಿ ಪಡೆ ಸ್ಥಿತಿಯಾಗುವೀರ. ವೈರವನೆ ನೀಗಿಂದಿ ಸೈರನಯ ನಾಳೈ, ವೈರವನೆ ನೀಗಿಂದಿ ಸೈರನಯ ನಾಳೈ. ಬಾಳೈ ಬಲು ಧರ್ಮ ನಿರಿತನು ಗುಣ ಚರಿತ ಕರುಣ ಭರಿತವರ ಗುಣೈತನೇತೆ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರ ಗುಣೈತನೇತಿ. ಒರೇ ದರೆಯ ಭಾರತ ಭೂಮಿ ಶ್ರೀ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಶ್ರೀ ದುರಸ, ಜೈ ಶ್ರೀ ದುರಸ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರರನ್ನೊಮ್ಮೆ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇಕೆ ನಾಶ ಮಾಡದೆ? ಪಾಂಡವರ ಮೇಲಿನ ರಾಜ್ಯದ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ,
ಸುಯೋಧನ, ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸಗಳನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನಿಗಲ್ಲದೆ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರು ಸುಯೋಧನ, ಕ್ಷಾತ್ರ ಧರ್ಮ ವಿಹುದೇ ಹೇಳಿ ಪಾಂಡವರಲ್ಲಿ ಕ್ಷಾತ್ರ ಧರ್ಮ ವಿಹುದೇ ಹೇಳಿ ಪಾಂಡವರಲ್ಲಿ ರೂಢಿಯೊಳಗ ಒಳಗಿದ್ದು ಶ್ರೇಷ್ಠರಲ್ಲಿ ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಅರಿತು ನೀಡಿದಲ್ಲವಾ ಕೃಷ್ಣ? ಅರಿತು ನೀಡಿದಲ್ಲವಾ ಪ್ರಾರ್ಥಿ ಮೋಡಿಕೆಯ ಮುಕುಂದ? ಪ್ರಾರ್ಥಿ ಮೋಡಿಕೆಯ ಕೃಷ್ಣ, ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗುತ್ತೆ. ಕೃಷ್ಣ, ಯುದ್ಧದ ಭಯವನ್ನು ತೋರುವೆಯಾ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದು ಅಲ್ಲದ ಜೀವನದ ಏಕಮಾತ್ರ ಸಾಧನೆ. ಯುದ್ಧಕ್ಕಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರದು. ಸ್ಥಿರನಾಗ ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆಗಿದ್ದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟದೂತಕ್ಕೆ ಕರೆತಂದದ್ದು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಹೇಳೆ ತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧಗಳು ಅನಂತ ಕಾಲದ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ನೆನಪಿನಲ್ಲಿಟ್ಟುಕೋ. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯ ಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದ ಕಟ್ಟ ಕಡೆಯನಾಗಿ ಕಾಡು ಕಟ್ಟಬೇಕೆಂದು ಪಟ್ಟು ಹಿಡಿದ ಕೆಚ್ಚದ ಕಟ್ಟಾಳು ಈ ಚಂದ್ರಕುಲ ಚಕ್ರೇಶ್ವರನನ್ನು ಕೆಳಗೆ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವ ವಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಛಲವನ್ನು ಕೃಷ್ಣ, ಅಂದೇ ತೊಟ್ಟೆನು ಛಲವನ್ನು. ಭೂತ ಪ್ರೇತ ಪಿಶಾಚಿಗಳು ಒಳೆಯನಾದ ಭೂತನಾಥೇಶ್ವರನೇ, ಕಾಲು ಕೆರೆದು ಕದನಕ್ಕೆ ಬಂದರು ಸರಿ. ಈ ಕಲಿವಂಶದಿಂದ ಉದ್ಭವಿಸಿದ ಈ ಕುರು ಸಾಮ್ರಾಜ್ಯವು ಈ ರಕ್ತದ ಬಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದರನೆಂಬ ನಾನು ಈ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿ.
ಛಲ ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೃಷ್ಣ, ಓ ಸುಯೋಧನ, ಕೇಳು ನನ್ನ ಕಡೆಯ ನಿರ್ಧಾರವನ್ನ. ಕೆಟ್ಟರು ಸರಿ ಎದೆಗೆಡದ ಬಿಟ್ಟು ಕೊಡಲು ಕೊಡು ಭೂಮಿಯದ. ಕೆಟ್ಟರು ಸರಿ ಎದೆಗೆಡದೆ ಬಿಟ್ಟು ಕೊಡಲು ಕೊಡು ಭೂಮಿಯನು. ಅಡ್ಡ ಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಯನ್ನು ಕುಲವ. ಅಡ್ಡ ಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಯನ್ನು ಕಡೆಯ ನಿರ್ಧಾರ ಬೇರೆ. ಜಗಮತಿ ಪಾಂಡವರೊಡೆಯನ್ನು ಕಡೆಯ ನಿರ್ಧಾರ ಬೇರೆ. ಬಲರಾಮರ ಬೆಂಬಲವಿರಲು ನೆಲವನ್ನು ಬಿಡದೆ ನೆಲವನ್ನು ಕೊಡಲು. ಗುರು ಬಲರಾಮರ ಬೆಂಬಲವಿರಲು ನೆಲವನ್ನು ಬಿಡದೆ ನೆಲವನ್ನು ಕೊಡಲು. ಆಕಾಶ ಮಂಡಲ ಮಾರ್ಗರದು ಬಾಯಿ ಬಿರಿಯಲೇ. ಆಕಾಶ ಮಂಡಲದ ಮಾರ್ಗರದು ಬಾಯಿ ಬಿರಿಯಲು. ರಾಜ್ಯವನ್ನು ಬಯಸುವವರು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೇ. ರಾಜ್ಯವನ್ನು ಬಯಸುವವರು ಯುದ್ಧವನ್ನು ಮಾಡಿ ಗೆದ್ದು ಪಡೆಯ. ಕಡೆಯ ನಿರ್ಧಾರ ಬೇರೆ. ಜಗಮತಿ ಪಾಂಡವರು ಕಡೆಯ ನಿರ್ಧಾರ ಬೇರೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಯಿತೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವ. ಬಂಡದಾರಿಯನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆಯ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆಯ. ಅಲ್ಲವೇ ಮಾಧವ? ಹಾಗಾದರೆ ಸಂಧಾನಕ್ಕೆಂದು ಬಂದ ಹಳ್ಳಿಯ ಸಭೆಯನ್ನು ಸತ್ಕರಿಸಲು. ಸಂಧಾನಕ್ಕೆಂದು ಬಂದ ಹಳ್ಳಿಯ ಸಭೆಯಲ್ಲಿಂದು ಸತ್ಕರಿಸಲು. ಕಡೆಯ ನಿರ್ಧಾರ ಬೇರೆ. ಜಗಮತಿ ಪಾಂಡವರೊಡೆಯನಿಗೆ ಕಡೆಯ ನಿರ್ಧಾರ ಬೇರೆ. ಕೆಟ್ಟರು ಸರಿ ಬಿಟ್ಟವನ್ನು ಕೊಡು ಭೂಮಿಯನು. ಕೆಟ್ಟರೂ ಸರಿ ಎದೆಗೆಡದೆ ಬಿಟ್ಟು ಕೊಡವು ಕೊಡು ಭೂಮಿಯನು. ಅಡ್ಡ ಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಯನ್ನು. ಅಡ್ಡ ಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಯನ್ನು. ಕಡೆಯ ನಿರ್ಧಾರ ಬೇರೆ. ಜಗಮತಿ ಪಾಂಡವರೊಡೆಯನಿಗೆ ಕಡೆಯ ನಿರ್ಧಾರ ಬೇರೆ. ಕಡೆಯ ನಿರ್ಧಾರ ಬೇರೆ. ಕಡೆಯ ನಿರ್ಧಾರ ಬೇರೆ. ಕೃಷ್ಣ, ಸುಯೋಧನ, ಛಲ ತಟ್ಟು ಮಾಡುವನು ಯುದ್ಧ ಕಡಾಕಡೆ. ಸತ್ತರೆ ಸಾಹಿತ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಕೃಷ್ಣ, ಪಾಂಡವರಿಗೆ ರಾಜ್ಯ ದೊರಕುವುದಾದರೆ ಅದು ರಣರಂಗದಲ್ಲಿ ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪರ್ಧೆಗಳಲ್ಲಿ. ಸಂಧಿಯಿಂದ ಎಂದು ರಾಜ್ಯ ದೊರಕದು ಕೃಷ್ಣ. ಹೋಗು, ಆ ಪಾಂಡವರಿಗೆ ಸಂಗ್ರಾಮಕ್ಕೆ ಶಸ್ತ್ರಾಸ್ತ್ರಗಳನ್ನು ಹೊಂದಿಸಿಕೊಳ್ಳುವಂತೆ ಹೇಳಿಬಿಡು. ಮಾಡು. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಯೇ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಯದುವಂಶ ಕಳಂಕ ಸ್ವರೂಪ. ಕತಿ ಬೇಡೈಸು ಯೋಧನನೆ ತೋರಿ ಕನ್ನತಿಗಳು ಸೈರನೆ. ಕತಿ ಬೇಡೈಸು ಯೋಧನನೆ ತೋರಿ ಕನ್ನತಿಗಳು ಸೈರನೆ. ಅದೇ ಬಿಂದು ಬದಲುವೆ, ಅದೇ ಮಾತ ಬದಲುವೆ. ಅದೇ ಬಿಂದು ಬದಲುವೆ, ಅದೇ ಮಾತ ಬದಲುವೆ. ಕುಲಹೀನ ಕುಲವ ಮರತೆಯ ದುರದರು ತೊರೆಯದೆ ಕುಲಹೀನ ಕುಲವ ಮರತೆಯ ದುರದರು ತೊರೆಯದೆ
ಕದನದಲ್ಲಿ ನಿನ್ನ ಮದವನಡಗಿತೆ ಕದನದಲ್ಲಿ ನಿನ್ನ ಮದವನಡಗಿತೆ ಚತುರರಿಹರು ಮರುಳೆ ಮಂದಮತಿಯಂತೆ ಮುಂದನರಿಯದ ಮಂದಮತಿಯಂತೆ ಮುಂದನರಿಯದೆ ದುಂದುಗವ ಪಡುವೆ ದುಂದುಗವ ಪಡುವೆ ಸಾರುನ್ನ ಸಹಿಸದೆ ನಿನ್ನ ಮೋಸ ಸಾರುನ್ನ ಸಹಿಸದೆ ನಿನ್ನ ಮೋಸ ಸಹಿಸಬಲ್ಲವರ ಸಹಿಸಬಲ್ಲವರ ಪರಮ ಪುರುಷನೆಂಬ ಬಿರುದನು ಪಡೆಯೋ ಅಡಗಿದೆ ನಡುಕಂತೆ ಪರಮ ಪುರುಷನೆಂಬ ಬಿರುದನು ಪಡೆಯೋ ಅಡಗಿದೆ ನಡುಕಂತೆ ಪ್ರತಿಭೆಗೈಸಿ ಯೋಧನೆ ತೋರಿದ ಕಾಟಿಗಳು ಸೈರನೆ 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 ಇದು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರೂ ನಿರ್ಧರಿಸುವುದು ಬೇಕಾಗಿಲ್ಲ. ಸಾರ್ವಭೌಮರಿಗೆ ಸರಿಯಾದ ಸಲಹೆಯನ್ನೇ ಇಟ್ಟಿದ್ದೇನೆ. ನಾನು ಆಗಲೇ ನಿರ್ಧರಿಸಿ ಸರಿಯಾದ ಸಲಹೆಯನ್ನೇ ಇಟ್ಟಿದ್ದೇನೆ. ಯಾರಿಗೋ? ಸಾರ್ವಭೌಮರಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳಬೇಕೆ ಸಾರ್ವಭೌಮ? ಕೃಷ್ಣ, ಸುಯೋಧನ, ನಿನ್ನನ್ನು ಉಚಿತ ರೀತಿಯಲ್ಲಿ ಸತ್ಕರಿಸಬೇಕೆಂದು ನಮ್ಮ ಶಕುನಿ ಮಾವನವರು ಸೂಕ್ತವಾದ ಸಲಹೆಯನ್ನೇ ನೀಡಿರುವರು. ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಅದ್ಭುತವಾದ ಸತ್ಕಾರ. ಓ, ನಿಮ್ಮ ಅದ್ಭುತ ಸತ್ಕಾರ್ಯವನ್ನ ನಾನು ಅದ್ಭುತಾಕಾರವಾಗಿಯೇ ಸ್ವೀಕರಿಸುತ್ತೇನೆ. ಸ್ವೀಕರಿಸು ಕೃಷ್ಣ, ಸ್ವೀಕರಿಸು. ಆದರ ದುಶ್ಯಾಸನ, ಅಗ್ರಜ, ಸಿಂಧು ರಾಜ, ಕರ್ಣ, ಮಾವ ಶಕುನಿ ಹಗ್ಗದಿಂದ ಬಂಧಿಸಿರಿ ಕೃಷ್ಣನನ್ನು. ಯಾರನ್ನು ಬಂಧಿಸಿದ್ರು ಮಂದಮತಿಗಳಿರ? ಕೃಷ್ಣ, ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನು ಕಲಿಸುತ್ತೇವೆ. ಅದು ನಿಮ್ಮಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಕೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಯತ್ನಿಸಿದಂತೆ ನಿಮ್ಮಿಂದ ನನ್ನನ್ನು ಬಂಧಿಸಲು ಸಾಧ್ಯವಿಲ್ಲ. ಯೋಗಮಾಯೆ ಜಾಗೃತಳಾಗು, ಬಂಧಿಸಿರಿ ನನ್ನನ್ನು. ಅಣ್ಣ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಯಾರನ್ನು ಕಟ್ಟಲಿ ಯಾರನ್ನು ಬಿಡಲಿ. ಸಹೋದರ ದುಶ್ಯಾಸನ, ಅಗ್ರಜ, ಹಗ್ಗವನ್ನು ಹೊರತೆಗೆದು ಎಲ್ಲಾ ಕಡೆ ಜಲಪಿಸಿ ಬಿಡು. ನೀಚ ಸಾಯಲಿ. ಮಾಯೆ ಮಾಯೆ ಮಾಯೆ. ಅರಣ್ಯ ಮಾರ್ಗವು ಮುಗಿಯುವವರೆಗೂ ನನ್ನ ಸಂಗಡ ಬಾ ಕರ್ಣ. ಹಾಗೆ ಆಗ್ಲಿ ಪರಮಾತ್ಮ. ಎಲ್ಲಿಗೆ ಎನ್ನ ಕೊರೆ ತಂದೆಯೋ ಮಾಧವ. ಪರಮಾತ್ಮ, ಹೇ ಮಾಧವ, ಕರ್ಣ, ಎಲ್ಲಿಗೆ ಎನ್ನ ಕರೆ ತಂದೆಯೋ ಸ್ವಾಮಿ ಮಾಧವನೇನೋ ಮಾನವನಾನೋ. ಅದೇನ ಪರಾಧಮ ಗೈದ ನಾನೇನೋ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ. ಪರಮಾತ್ಮ, ಹೇ ಮಾಧವ,
ಏತರ ಸಂಬಂಧ ಪರಮಾತ್ಮ ಮಾಧವ ನೀನು ಮಾನವ ನಾನು ನನಗೂ ನಿನಗೂ ಏತರ ಸಂಬಂಧ ಒಂದು ತಿಳಿಯದೆ ಬಲು ನೊಂದೇ ದೇವ ಪರಮಾತ್ಮ ಒಂದು ತಿಳಿಯದೆ ಬಲು ನೊಂದೇ ದೇವ ಎಲ್ಲಿಗೆ ಎನ್ನ ಕರೆ ತಂದೆಯೋ ಸ್ವಾಮಿ ಪರಮಾತ್ಮನ ಅಪರಾಧವ ಗೈದ ನಾನೇ ನೋದ ಅದೇನ ಅಪರಾಧವ ಗೈದ ನಾನೇ ನೋದ ಎಲ್ಲಿಗೆ ಎನ್ನ ಕರೆ ತಂದೆಯೋ ಸ್ವಾಮಿ ಪರಮಾತ್ಮ ಜನಕನು ಯಾರೋ ಜನನಿಯು ಯಾರೋ ಬಂಧುವು ಯಾರೋ ಬಳಗವು ಯಾರೋ ಜನಕನು ಯಾರೋ ಜನನಿಯು ಯಾರೋ ಬಂಧುವು ಯಾರೋ ಬಳಗವು ಯಾರೋ ಕುಲಹೀನಂತೆ ನಾ ಕರೆದರು ಸ್ವಾಮಿ ಒಂದು ತಿಳಿಯದೆ ಬಲು ನೋದೆ ದೇವ ಎಲ್ಲಿಗೆ ಎನ್ನ ಕರೆ ತಂದೆಯೋ ಸ್ವಾಮಿ ಏನ ಪರಾಧವ ಗೈದ ನಾನೇ ನೋದ ಎನ್ನ ಪರಾಧವ ಗೈದ ನಾನೇ ನೋದ ಎಲ್ಲಿಗೆ ಎನ್ನ ಕರೆ ತಂದೆಯೋ ಮಾಧವ ಪರಮಾತ್ಮ ಪರಮಾತ್ಮ ಕರ್ಣ ಮಹಾಮಹಿಮನಾದ ನೀನು ಈ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ ಕರ್ಣ ಕುಲಹೀನನಲ್ಲಿ ಕಂಡುಬರುವ ಅವಶೇಷಗಳು ನಿನ್ನಲ್ಲಿ ಕಂಡುಬರುವವೇ ನಿಧಾನವಾಗಿ ಆಲೋಚಿಸು ಪರಮಾತ್ಮ ನಾನೆಂದಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಇದು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ ಕರ್ಣ ಪರಮಾತ್ಮ ನನ್ನ ಮಾತನ್ನು ಕೇಳು ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ ಕುಂತಿ ಮಾತೆಯ ಕುವರ ವೀರವರ ರವಿಕುವರ ವೀರವರ ರವಿಕುವರ ಪರಮಾತ್ಮ ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆಯ ಪರಮಾತ್ಮ ತಿಳಿಸುವೆನು ಕರ್ಣ ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ ನಾಮಧೇಯದಿ ದಾನ ಶೂರ ಕರ್ಣ ನಾಮಧೇಯದಿ ದಾನ ಶೂರ ನಿನ್ನ
ಚರಿತ್ರೆಯು ಆಶ್ಚರ್ಯಕರ ನಿನ್ನ ಚರಿತ್ರೆಯು ಆಶ್ಚರ್ಯಕರ ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ಹಾಗಾದ್ರೆ ಈ ಲೋಕದ ಜನರೆಲ್ಲರೂ ನೀಚ ಈಗ ಕುಲದವನೆಂದು ಹೀಗೆ ಆಳಿಸುತ್ತಿರುವರಲ್ಲ, ನಾನಿಂಥವನೆಂಬ ವಿಚಾರ ತಿಳಿಯದೆ ದೇವ. ಕರ್ಣ, ನಿನ್ನ ಸೂತನು ಅನಾಥನಲ್ಲವೈ ಚಂದ್ರ ಕುಲದೀಶನೇನೋ ಸೂತನು ಅನಾಥನಲ್ಲವೈ ಚಂದ್ರ ಕುಲದೀಶನೇನೋ ಪಾಂಡವರೊಳು ಸೇರಿಸುತ್ತದೀ ಕರ್ಣ. ಪಾಂಡವರೊಳು ಸೇರಿಸುತ್ತದೀ ಕೊಳುವಿ ಬಾರ ನೀನು ಪ್ರೇಮದೆ ಬಾಳುವಿ ಬಾರ ನೀನು ಪ್ರೇಮದೆ ಬಾಳುವಿ ಬಾರ ನೀನು ಛೇ, ಏನು ಪರಮಾತ್ಮ, ಆ ಪಾಂಡವರೊಡನೆ ಕೂಡಿ ಬಾಳುವುದೇ ಅದೆಂದಿಗೂ ಸಾಧ್ಯವಿಲ್ಲ. ಕರ್ಣ, ನನ್ನ ನುಡಿಯ ಸಂತೋಷದಿಯಾಲಿಸು ವೀರ ಮಾತು ಕುಂತಿಯ ಕುವರ ಕುಂತಿ ಮಾತೆಯ ಕುವರ ವೀರವರ ರವಿ ಕುವರ ವೀರವರ ರವಿ ಕುವರ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಭಗವಾನ್ ಸೂರ್ಯದೇವನೇ ನಿನ್ನ ಜನಕನು. ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು. ಓಹೋ ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗಿರುವುದಲ್ಲ. ಓಹೋ, ಮರೆತಿದ್ದನು, ಇದು ಯುದ್ಧದ ಕಾಲ. ನೀವಾದರೂ ಆ ಪಾಂಡವರ ಪಕ್ಷಪಾತಿ, ಆ ಪಾಂಡವರ ತಲೆ ಕಾಯಲೆಂದು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈ ಕಟ್ಟಿಕೊಂಡು ಕುಳಿತುಕೊಂಡಿರುವೆಯಲ್ಲ ಕರ್ಣ. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವದನಾಪನಿಯಲ್ಲಿ ಬೆಂದೆ. ಪರಮಾತ್ಮ, ಇಂದು ವದನಾಪನಿಯಲ್ಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನರಿಯ ದೇವಾ. ಶೋಧನೆ ಏನಿದು ವಿಷಾಪ ಪಾಪಿಯಾದ ಪರಿತಾಪ ಕೀಡಾದ ದೇವಾ. ಶೋಧನೆ ಏನಿದು ವಿಧಿಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರೆದು ಜನುಮದಾಲೆಯ ನಿರ್ದಯವರೆದು ಕೃಷ್ಣ
ಬರೆದೋ ಜನುಮದಾತೆಯ ನಿರ್ದಯವರೆದೋ ಜೀವಿಸಲೇ ಪರಿ ಸಹಜರ ಸಮಗೂಡಿ ಜೀವಿಸಲೇ ಪರಿ ಸಹಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಏನಿದು ವಿಧಿಶಾಪ ಪಾಪಿತ್ಯಾದ ಪರಿತಾಪ ಕೀಡಾದ ದೇವಾ ಶೋಧನೆ ಏನಿದು ವಿಧಿಶಾಪ ವಿಧಿಶಾಪ ಪರಮಾತ್ಮ ಪರಮಾತ್ಮ ಕರ್ಣ, ಆ ಪಾಂಡವರು ನನ್ನ ಸಹೋದರ ಆಗಿದ್ದ ಪಕ್ಷದಲ್ಲಿ ಅವರುಗಳೊಡನೆ ಯುದ್ಧ ಮಾಡಿದರೆ ಅವರ ವಾದಿ ನರಕವು ಪ್ರಾಪ್ತವಾಗುವುದಿಲ್ಲವೇ? ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ಪರಮಾತ್ಮ ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶಗಳನ್ನು ಪಡೆದು ಅವು ಫಲಿಸುತ್ತವೋ ಇಲ್ಲವೋ ಎಂಬ ಅನುಮಾನಕ್ಕೆ ಒಳಗಾಗಿ ಮೊದಲನೇ ಮಂತ್ರವಾದ ಸೂರ್ಯದೇವನ ಮಂತ್ರವನ್ನು ಪಠಿಸಲು ನೀನು ಜನಿಸಿದೆ. ಇನ್ನು ಕನ್ನಿಕಾವಸ್ಥೆ ಆದ್ದರಿಂದ ಲೋಕಪವಾದಕ್ಕೆ ಹೆದರಿ ನಿನ್ನನ್ನು ನಿರ್ದಾಕ್ಷಿಣ್ಯವಾಗಿ ಗಂಗಾ ನದಿಯಲ್ಲಿ ಪರಮಾತ್ಮ ಮಾಧವ. ಆಗ ಸೂತರು ನಿನ್ನನ್ನು ಬಲು ಪ್ರೀತಿ ಮಮತೆಯಿಂದ ಸಾಕಿ ಸಲುಹಿದರು. ಈಗ ನೀನು ದುರ್ಯೋಧನನ ಆ ಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಕರ್ಣ, ಪರಮಾತ್ಮ ಈಗಲೂ ನನ್ನ ಸಂಗಡ ಬಾ ಕರ್ಣ. ಆ ಪಾಂಡವರು ಕೌರವರನ್ನ ನಿನ್ನ ಪಾದಗಳ ಮೇಲೆ ಬಂದು ಬೀಳುವಂತೆ ಮಾಡುವೆನು. ಅವರಿಂದಲೂ ಸಾಮಂತ ರಾಜರುಗಳಿಂದಲೂ ಓಲೈಸಿಕೊಂಡು ಸುಖದಿಂದ ದಿವ್ಯ ಸಿಂಹಾಸನವನ್ನೇರಿ ಸುಖದಿಂದ ರಾಜ್ಯಭಾರ ಮಾಡುವೆಯಂತೆ. ಭಾಕರ್ಣ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ನನ್ನನ್ನು ನೋಡಿದಾಗಲಿಲ್ಲ ಸೂತ, ನೀಚ, ಹೀನ ಕುಲದವರೆಂದು ಹೀಯಾಳಿಸುತ್ತಿರುವರೆಲ್ಲ ನಾನಿಂಥವನು ಎಂಬ ವಿಚಾರ ಅವರಿಗೆ ತಿಳಿಯದೆ ದೇವಾ. ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ಲೋಕೈಕ ವೀರರಾದ ಪಾಂಡವರಿಗೂ ಸಹ ತಿಳಿಯದು. ಆಕೆಯು ನಿನ್ನನ್ನು ಕಂಡಾಗಲೆಲ್ಲ ದೇವಾ, ಆ ಕರ್ಣನಾರು, ಅವನನ್ನು ನೋಡಿದರೆ ನನ್ನ ಮನಸ್ಸಿನಲ್ಲಿ ಬಹಳ ಮರುಕ ಉಂಟಾಗುವುದು ಎಂದು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಇಲ್ಲಿಗೆ ಬಂದಿರುವೆನು. ಕರ್ಣ, ಆಕೆಯು ನಿನ್ನನ್ನು ಕಾಣಲು ಬಲು ಸಡಗರದಿಂದ ಗಂಗಾ ನದಿ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಬರಲೇ? ಹಾಗೆ ಆಗಲಿ ಪರಮಾತ್ಮ. ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ಎನ್ನನು ಜಾತರೆ. ಕುಂತಿದೇವಿ, ಮಾದ್ರಿದೇವಿ, ಪಾಂಡುರಾಜ ನನ್ನ ಜನನೀ ಜನಕರೇ. ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನೇ ಪಡೆದ ಆ ನನ್ನ ಪರಮ ವೈರಿ ಅರ್ಜುನ ನನ್ನ ಸಹೋದರನೇ. ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲೋ. ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆವಿಗೂ
ಬಂಧು ವರ್ಗದವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಬಂಧು ಬಾಂಧವರು ಇಂತಹವರೇ ಎಂದು ತಿಳಿದ ಬಳಿಕ ಎದೆಯಲ್ಲಿ ಎಂತಹ ಉಭಯ ಸಂಕಟ. ಹೇ ಪಾಪಿ ಕರ್ಣ, ಪಾಂಡು ಪುತ್ರನಾದ ನೀನು ಪಾಂಡವರನ್ನೇ ಕೊಲ್ಲಲು ಹೊರಟಿರುವೆಯೇನು? ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ. ದೂರದೋಳ್ ತಮ್ಮಂದಿರಂ ನಾನ್ ಕೊಲ್ಲುವುದೇ. ಕೊಲದ ಬಿಟ್ಟೊಡೆ ಕೊಲದೆ ನಾ ಬಿಟ್ಟೊಡೆ. ಕೌರವೇಂದ್ರ ಈ ಧರೆಯೋಲ್ ಸುಖ ಸಂಪತ್ತಿನಿ ಬಾಳ್ವರೇ. ಶಲದಿಂ ಪಾರ್ಥನರುಂಡವಂ ತರಿದೋ ಶಲದಿಂ ಪಾರ್ಥನರುಂಡವಂ ತರಿದೋ. ಮಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಚರಕ್ಕೆ ಸಿಕ್ಕಿ ತುತ್ತಾಗಲೇ ಸಾಯಲೇ.